ಐ ವಂಡರ್ ಇಫ್ ಯು ಆರ್ ಹ್ಯಾಪಿ ವಿತೌಟ್ ಮೀ ಅಂತ ಹೇಳ್ತಾ ಇದ್ದಾರೆ. ಸೊ ಅವರಿಲ್ಲ ಅಂದರೆ ನೀವು ಹೇಗೆ ಖುಷಿಯಾಗಿದ್ದೀರಾ ಅನ್ನೋದೇ ಅವರ ಪ್ರಶ್ನೆ. ಜೊತೆಗೆ ನೀವು ಅವ್ರನ್ನ ಬಿಟ್ಬಿಟ್ಟಿದ್ದೀರಾ ಅಂತ ಅಂದ್ಕೊಂಡಿದ್ದಾರೆ. ಸೊ ತುಂಬ ಬೇಗ ನಮ್ಮ ಸಂಬಂಧ ಹಾಳಾಗೋಯ್ತು ಅಂತ ಹೇಳ್ತಾ ಇದ್ದಾರೆ. ಸಾಕಷ್ಟು ಸತ್ಯಗಳು ತೊಂದರೆನ ಮಾಡ್ತಾ ಇದೆ ನನಗೆ. ಸತ್ಯ ತಿಳ್ಕೊಂಡ್ಮೇಲೆ ನನಗೆ ನಾರ್ಮಲಾಗಿ ಇರೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ನೀನು ಬಿಡ್ತೀಯ ಅಂತ ಗೊತ್ತಿತ್ತು, ಅದಕ್ಕೆ ನೀನು ಬಿಡೋಕ್ಕಿಂತ ಮುಂಚೆ ನಾನೇ ಬಿಟ್ಬಿಟ್ಟೆ ನಿನ್ನನ್ನು, ಹೆಂಗೆ ನಾನು ಅಂತ ಇದ್ದಾರೆ. ಜೊತೆಗೆ ನಿನ್ನಷ್ಟು ಕ್ಲೋಸ್ ಯಾರೂ ಇಲ್ಲ, ತುಂಬ ಅರ್ಥ ಮಾಡ್ಕೊಳ್ತಾ ಇದ್ದೀನಿ ನಮ್ಮಿಬ್ಬರ ಸಂಬಂಧನ ಅಂತ ಹೇಳ್ತಿದ್ದಾರೆ. ಓಕೆ, ಐ ವಾಸ್ ಇನ್ ಲವ್ ವಿತ್ ಯು, ನಿನ್ನ ಜೊತೆ ಪ್ರೀತಿಲಿ ಇದ್ದೀನಿ ನಾನು ನಿನ್ನನ್ನು ಪ್ರೀತಿಸ್ತೀನಿ, ನಿನ್ನ ಬಗ್ಗೆ ಯೋಚನೆ ಮಾಡ್ತಾ ರಾತ್ರಿ ಎಲ್ಲ ಎದ್ದಿರ್ತೀನಿ, ನನಗೆ ಬೇಜಾರಿದೆ, ನಾನು ನಿನ್ನ ಜೊತೆ ಸುಳ್ಳು ಹೇಳ್ತಾ ಇದ್ದೀನಿ ಅಂತ, ನನಗೆ ನೀನು ಬೇಕು, ಅದೇ ಥರ ಫೀಲಿಂಗ್ ಮತ್ತೆ ಮತ್ತೆ ಬೇಕು ಅಂತ ಅನಿಸುತ್ತೆ, ಕೊಡ್ತೀಯ ನನಗೆ, ಸಂಗೀತದ ಮುಖೇನ ನೀನು ನನ್ನ ಜೊತೆ ಯಾವಾಗಲೂ ಮಾತಾಡ್ತಾ ಇರ್ತೀಯ, ಮತ್ತು ನಮ್ಮಿಬ್ಬರು ಲೈಫ್ ಮುಂಚೆ ಥರ ಇರಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ತುಂಬ ಟೈಮ್ ನೀನೇ ನೆನಪು ಬರ್ತಾ ಇರ್ತೀಯ ಅಂತ ಹೇಳ್ತಿದ್ದಾರೆ. ನಾನು ತಪ್ಪಿಟ್ಕೊಂಡು ನಾನು ನಿನಗೆ ಬೈದೆ, ಸಾರಿ, ನನಗೆ ದುಡ್ಡೇ ಇಂಪಾರ್ಟೆಂಟು, ಅದಕ್ಕೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಿನ್ನನ್ನು ಭೇಟಿ ಆಗಬೇಕು, ಆದರೆ ಭಯ ನನಗೆ ಕಾಡುತ್ತೆ ಅಂತ ಹೇಳ್ತಿದ್ದಾರೆ. ಸೊ ನಿನ್ನನ್ನು ನನಗೆ ಜಾಸ್ತಿ ಕ್ಲೋಸ್ ಆಗಿ ಬಿಟ್ಕೊಳ್ಳೋದಕ್ಕಾಗೋದಿಲ್ಲ, ನೀನು ನನಗೆ ಬೇಡ ಅಂತ ಅನಿಸುತ್ತೆ ಕೆಲವು ಸತಿ ಅಂತಿದ್ದಾರೆ. ಜೊತೆಗೆ ಒಂದು ಗುಡ್ ನ್ಯೂಸ್ ಇದೆ, ನಿನ್ನ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಮತ್ತೆ ನಾವಿಬ್ಬರು ಒಂದಾಗೋಣವಾ ಅಂತ ಕೇಳ್ತಿದ್ದಾರೆ. ಸೊ ಜನಗಳ ಮುಂದೆ ಏನೂ ಹೇಳೋಕ್ಕಾಗಲ್ಲ, ಹೇಳ್ತಾ ಇಲ್ಲ, ಹಾಗಾಗಿ ಎಲ್ಲ ಕಡೆ ನಾನು ನಿನ್ನ ಹುಡುಕ್ತಾ ಇರ್ತೀನಿ ಅಂತ ಹೇಳ್ತಿದ್ದಾರೆ. ತುಂಬ ಮಾತಾಡಬೇಕು, ನಿನ್ನಿಂದ ನನಗೆ ತುಂಬ ಒಳ್ಳೆಯ ವ್ಯಕ್ತಿಯಾಗಿ ಬದಲಾಗೋದಕ್ಕೆ ಸಹಾಯ ಆಗಿದೆ. ಸೊ ಹಾಗಾಗಿ ನನ್ನ ಲೈಫಲ್ಲಿರುವಂಥ ಬೆಸ್ಟ್ ಥಿಂಗ್ ನೀನೇ ಅಂತ ಹೇಳ್ತಿದ್ದಾರೆ. ನಿನ್ನ ಬಗ್ಗೆ ಯೋಚನೆ ಮಾಡ್ತೀರಾ ಇರೋಕ್ಕೆ ನನ್ನ ಕೈಲಿ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ನೀನು ಅಂದರೆ ನನಗೆ ಅಟ್ರಾಕ್ಷನ್, ನಾನು ನಿನ್ನನ್ನು ತುಂಬ ಅಟ್ರ್ಯಾಕ್ಟ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ದಿನಾಗಲೂ ನೆನಪು ಮಾಡ್ಕೊಳ್ತಾ ಇರ್ತೀನಿ, ನಿನ್ನಿಂದ ಏನಾದರೂ ಒಂದು ಸೂಚನೆ ಸಿಗುತ್ತಾ ಅಂತ ಕಾಯ್ತಾ ಇದ್ದೀನಿ ಅಂತ ಹೇಳ್ತಿದ್ದಾರೆ. ಸೊ ತುಂಬ ವಂಡರ್ ಆಗಿ ಇದೆ, ಅದ್ಭುತವಾಗಿ ಇದೆ ನಿನ್ನ ಜೊತೆ ಇದ್ದಂಥ ಕ್ಷಣಗಳೆಲ್ಲರೂ. ಸೊ ನಿನ್ನ ಜೊತೆ ಇದ್ದರೆ ನಾನು ಬೇರೇನು ಮಾಡೋಕ್ಕಾಗಲ್ಲ ಅಂತ ನಾನು ನಿನ್ನಿಂದ ದೂರ ಇದ್ದೀನಿ ಅಂತ ಹೇಳ್ತಿದ್ದಾರೆ. ಸೊ ನೀನು ನನ್ನನ್ನು ಒಂದಲ್ಲ ಒಂದಿನ ಕ್ಷಮಿಸ್ತೀಯ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಹಾಡುಗಳು ನಿನ್ನ ನೆನಪನ್ನು ತರಿಸುತ್ತೆ ನನಗೆ ಅಂತ ಹೇಳ್ತಿದ್ದಾರೆ. ಸೊ ನಮ್ಮ ಫೇವ್ರೆಟ್ ಹಾಡು ಯಾವಾಗಲೂ ಹಾಕ್ಕೊಂಡಿರ್ತೀನಿ, ಟ್ಯೂನಲ್ಲಿ ಇದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಲೈನನ್ನು ಕ್ರಾಸ್ ಮಾಡಬಾರ್ದಾಗಿತ್ತು, ಮಾಡಿಬಿಟ್ಟೆ ಅಂತ ಹೇಳ್ತಿದ್ದಾರೆ. ಸೊ ನಿನ್ನ ಜೊತೆ ಇದ್ದರೆ ನನ್ನನ್ನೇ ನಾನು ಕಳ್ಕೊಂಬಿಡ್ತೀನಿ, ಆ ಭಯ ನನಗೆ ಇದೆ, ನಾವು ದೂರ ಇದ್ದರೂ ಕೂಡ ಹತ್ರನೇ ಇದ್ದೀವಿ ಅಂತ ಇದ್ದಾರೆ. ಕೆಲವರು ಐ ಆಮ್ ನಾಟ್ ಅವೈಲಬಲ್ ಅಂತ ಹೇಳ್ತಿದ್ದಾರೆ, ನಾನು ಯಾವಾಗಲೂ ಸಿಗೋದಿಲ್ಲ ಇನ್ಮೇಲೆ ನಿನಗೆ ಅಂತ. ಸೊ ತುಂಬ ಡಿಫ್ರೆಂಟ್ ಆಗಿದೆ ಲೈಫು ಅಂತ ಹೇಳ್ತಿದ್ದಾರೆ. ಜೊತೆಗೆ ಟೈಮ್ ಸರಿ ಇಲ್ಲ ಈಗ ನನಗೆ, ಸೊ ಹಾಗಾಗಿ ಈಗ ನಾನೇನು ಮಾತಾಡೋದಿಲ್ಲ, ಮುಂದಿನ ದಿನಗಳಲ್ಲಿ ಮಾತಾಡ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಎಲ್ಲನೂ ಹಾಳು ಮಾಡಿಬಿಟ್ಟಿದ್ದೀನಿ, ಸರಿ ಮಾಡೋದಕ್ಕೆ ಸಮಯ ಬೇಕು, ಅಲ್ಲಿವರೆಗೂ ಏನು ಮಾಡೋಕ್ಕಾಗಲ್ಲ, ವೆಯ್ಟ್ ಆ್ಯಂಡ್ ವಾಚ್ ಅಂತ ಹೇಳ್ತಿದ್ದಾರೆ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಅಂತ ನಾನು ಹೇಳ್ತಾ ರೀಡಿಂಗ್ ಮುಗಿಸ್ತಾ ಇದ್ದೀನಿ. ಟೇಕ್ ಕೇರ್.